ಟೀ ಕುಡಿ. ಇವನು ಊರು ಬಿಟ್ಟು ಊರು ಜಾಬ್ಗೋಸ್ಕರ ವಲಸೆ ಹೋಗ್ತಿರೋ ನಿರುದ್ಯೋಗಿ. ಎಲ್ಲ ಊರಾಯಿತು, ಇವಾಗ ಈ ಊರು. ಅಪ್ಪ ಅಮ್ಮ ಇಲ್ಲ, ಇರೋದೊಬ್ಳು ಅಕ್ಕ ಮಾತ್ರ, ಅದು ಎಲ್ಲಿದ್ದಾಳು ಅಂತ ಗೊತ್ತಿಲ್ಲ. ವರ್ಷಕ್ಕೊಮ್ಮೆ ಮೀಟ್, ತಿಂಗಳಿಗೊಂದ್ಸಲ ಫೋನ್ ಕಾಲ್ ಅಷ್ಟೇ. ಹಲೋ, ಕೊನೆಗೂ ನಾನಿರೋ ಜಾಗಕ್ಕೆ ಬಂದಿಯಲ್ಲ. ನಿಂಗೆ ಗೊತ್ತಾಯ್ತು ನಾನಿನ್ನು ಊರಲ್ಲಿದ್ದೀನಂತ. ಅದೆಲ್ಲ ಬಿಡು, ಇವಾಗ ಎಲ್ಲಿದ್ಯಾ ಅದನ್ನು ಹೇಳು. ಇಲ್ಲೇ ಒಂದು ಅಂಗಡಿಯಲ್ಲಿ ಟೀ ಕುಡಿತಾ ಇದ್ದೀನಿ. ಓಕೆ, ಎಲ್ಲಿ ಉಳ್ಕೊಂಡಿದ್ಯಾ ಹಾಗಾದ್ರೆ ಇವಾಗ? ಎಲ್ಲೂ ಇಲ್ಲ, ಈ ಊರು ಬಿಟ್ಟು ಹೋಗೋ ಪ್ಲಾನ್ ಹಾಕಿದ್ದೀನಿ. ಇನ್ನು ಬೇರೆ ಊರಿಗೆ ಹೋಗ್ಬೇಕು. ಎಲ್ಲಿಗೋ ಯಾಕೆ ಹೋಗ್ತೀಯಾ? ನನ್ನ ರೂಮ್ ಇದೆ, ಅಲ್ಲೇ ಬಂದಿರೋ ಅಂತೆ. ಇಲ್ಲ ಬೇಡ ಪ್ಲೀಸ್, ಪರವಾಗಿಲ್ಲ. ಎನಿವೇಸ್ ಥ್ಯಾಂಕ್ಸ್ ಫಾರ್ ದ ಇನ್ವಿಟೇಷನ್. ಇಷ್ಟು ದಿವಸ ನಿನ್ನ ನೋಡೋಕೆ ಆಗಿಲ್ಲ, ಅಟ್ಲೀಸ್ಟ್ ಈ ಸಲ ನಾನು ನಿನ್ನ ನೋಡ್ತೀನಿ ಕಣೋ. ಬಾರೋ ಮನೆಗೆ. ಸರಿ ಸರಿ, ಅಡ್ರೆಸ್ ಹೇಳು. ಓಕೆ, ನಾನು ಅವನ ಆಫೀಸ್ ಅಡ್ರೆಸ್ ಕೊಡ್ತೀನಿ, ಅಲ್ಲಿಗೆ ಬಂದು ಕೀ ತಗೋ. ಅಯ್ಯೋ, ಇವತ್ತು ಕೀ ತೊಗೊಂಡು ಬರೋಕ್ಕೆ ಮರ್ತು ಹೋಯ್ತು. ಒಂದು ಕೆಲಸ ಮಾಡು, ಅಲ್ಲೇ ಮನೆ ಹೊರಗಡೆ ಇರೋ ಪಾಟ್ನಲ್ಲಿ ಕೀ ಇಟ್ಟಿದ್ದೀನಿ, ಅದನ್ನು ತಗೊಂಡು ಬಾಯ್. ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಳೆ ಹೇಗಿರ್ತಾಳಪ್ಪ? ಒಬ್ಬಳೇ ಇದ್ದರೂ ಕೂಡ ಮನೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾಳೆ. ಗ್ರೇಟ್ ಯಾ.
ನನಗೆ ಬೇಕು ಅಂದಾಗ ನನ್ನ ಜೊತೆ ನೀವು ಯಾರೂ ಇರಲಿಲ್ಲ. ಆವತ್ತು ನೀವು ನನ್ನ ಜೊತೆ ಇದ್ದಿದ್ದಿದ್ರೆ ಇವತ್ತು ಈ ಸ್ಥಿತಿಯಲ್ಲಿ ನಾನು ಇರ್ತಾ ಇರಲಿಲ್ಲ. ಇವತ್ತು ನಾನು ಏನು ಆಗಿದ್ದೀನೋ ಅದಕ್ಕೆಲ್ಲ ಕಾರಣ ನೀವೇ. ಇವಾಗ ನೀವೇ ಬೇಡ ಅಂದ್ರು ನಾನೇ ನಿಮ್ಮನ್ನು ಬಿಟ್ಟು ಹೋಗಲ್ಲ. ನನ್ನ ನೋಡಿದ್ರೆ ಹುಚ್ಚಿ ಅಂತ ಅನ್ಸುತ್ತೆ ಅಲ್ಲ, ನನಗೆ ಮಾತ್ರ ಗೊತ್ತು ನಿಮ್ಮಿಂದ ದೂರ ಆಗಿರೋ ನೋವು. ರೈಟ್ರ್ ಕೆಲಸ ಮಾಡಿ ಯಾಕೋ ಸೈಕೋ ಆಗಿದ್ದಾಳೆ. ದೇವ್ರಿಗೆ ಗೊತ್ತು ಏನು ಮಾತಾಡ್ತಾಳಂತ. ಅನನ್ಯ ಅಕ್ಕ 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 ಅನನ್ಯ ಮನೆ ಬಂದವಳು ಎಲ್ಲಿ ಹೋದ್ಲಪ್ಪ? ಎನಿವೇಸ್ ಐ ವಿಲ್ ಗೋ ಔಟ್ ಆ್ಯಂಡ್ ಕಮ್. ಮೊಬೈಲ್ ಇಲ್ಲೇ ಇದ್ದರು ನನಗೆ ಕಾಲ್ ಮಾಡಿದವ್ರು ಯಾರು? ಇಷ್ಟು ದಿನ ಕಾಲ್ ಮಾಡದೇ ಇದ್ದವಳಿಗೆ ನಾನು ಇಲ್ಲಿ ಬಂದದ್ದು ಹೇಗೆ ಗೊತ್ತಾಯಿತು? ಅಕ್ಕನ ಮನೆ ಕೀ ಇರಲಿಲ್ಲ, ಡೋರ್ ಲಾಕ್ ಆಗಿತ್ತು. ಹಾಗಾದರೆ ಒಳಗೆ ಬಂದಿದ್ದು ಯಾರು?
ಇಲ್ಲೇನೋ ಆಗ್ತಾ ಇದೆ, ಇಲ್ಲೇನೋ ಆಗ್ತಾ ಇದೆ. ಎಲ್ಲರಿಗೂ ನಂಗೆ ಯಾಕೆ ಉಪದ್ರ ಕೊಡ್ತಾ ಇದ್ದೆ? ಯಾಕೆ ಈ ಥರ ಉಪದ್ರ ಕೊಡ್ತಾ ಇದೆಯಾ? ಧೈರ್ಯ ಇದ್ರೆ ಎದುರು ಬಾ. ಪ್ರಪಂಚದಲ್ಲಿ ಹುಟ್ಟಿರೋ ಜೀವಾಣು ಒಂದಲ್ಲ ಒಂದಿನ ನಾಶ ಆಗ್ತಾನೆ ಇರುತ್ತೆ. ಅದೇ ಥರ ನಾಶ ಆದ ಪ್ರತಿಯೊಂದು ಜೀವಾಣು ಪುನರ್ಜನ್ಮ ಪಡೆಯುತ್ತಲೇ ಇರುತ್ತೆ. ನಮ್ಮ ಸುತ್ತಮುತ್ತ ಹಲವಾರು ಘಟನೆಗಳು ನಡೆಯುತ್ತಲೇ ಇರುತ್ತೆ. ಸಮ್ಟೈಮ್ಸ್ ವಿ ಫೇಲ್ ಟು ನೋಟಿಸ್ ಇಟ್ ಆರ್ ಸಮ್ಟೈಮ್ಸ್ ಇಟ್ಸ್ ಇನ್ವಿಸಿಬಲ್. ನಮ್ಮ ಜೀವನ ಒಂದು ಸಣ್ಣ ಘಟನೆ ಹಾಗೂ ವಸ್ತುವಿನಿಂದ ಬದಲಾಗ್ಬೋದು. ಇಟ್ ಕ್ಯಾನ್ ಬಿ ಅ ಕಾಲ್, ದ್ಯಾಟ್ ಟು ಅ ಫೈನಲ್ ಕಾಲ್. Hello? Who's this? This is